ಆದ್ರೆ ನೀನ್ ಬೇಕು ಬೇಡಗಳನ್ನ ನೋಡಿದ್ದು ಇವರುಗಳಲ್ಲ, ನಾನ್ ತಾನೇ. ಆಗಿಲ್ದೇ ಇರೋ ಒಳ್ಳೆತನ ಈಗ ಹೇಗ್ ಬರುತ್ತೆ? ಆಗಿಲ್ದೇ ಇದ್ದ ಜಗತ್ತು ಈಗ ಬಂದು ಒಳ್ಳೆಯವಳಾಗಿ ಹೇಗ್ ಬದಲಾಗ್ತಾಳೆ? ಅವಳಲ್ಲಿ ಇವರಿಗೆ ಒಳ್ಳೆತನ ಎಲ್ಲಿ ಕಾಣಿಸ್ತಿದ್ಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ ರಿಷಿ. ಸರಿ, ನಾನು ನಿನ್ನನ್ನು ಅನ್ನೋದಿಲ್ಲ ಬಿಡು. ನಾನು ಬೆಳೆಸಿದ ರೀತಿಲೇ ಲೋಪ ಇದೆ ಅನ್ಸುತ್ತೆ. ನಂದೇ ಎಲ್ಲ ತಪ್ಪು. ದೊಡ್ಡಮ್ಮ ಇಲ್ಲಿ ಬನ್ನಿ, ಕೂತ್ಕೊಳ್ಳಿ. ದೊಡ್ಡಮ್ಮ ದಯವಿಟ್ಟು ಈ ರೀತಿ ಮಾತಾಡ್ಬಿಡಿ, ನಿಮ್ಮ ಪ್ರೀತಿಯಲ್ಲಿ ಯಾವ ರೀತಿ ಲೋಪನೂ ಇಲ್ಲ. ಆದರೆ ನಾನು ಹೇಳಿದ್ರಲ್ಲೂ ನ್ಯಾಯ ಇದೆ. ಡಿ ಬಿ ಎಸ್ ಟಿ ಕಾಲೇಜ್ ಹೆಸರು ಪ್ರತಿಷ್ಠೆಗೋಸ್ಕರ ಆ ನಿರ್ಧಾರ ತಗೊಂಡೆ. ಬರೀ ಮಿಷನ್ ಎಡ್ಯುಕೇಷನ್ ಪ್ರಾಜೆಕ್ಟ್ಗೋಸ್ಕರ ಮಾತ್ರ ಆ ನಿರ್ಧಾರ ಮಾಡಿರೋದು. ನನ್ನ ದೃಷ್ಟಿಯಲ್ಲಿ ಅವರು ಬರೀ ಜಗತಿ ಮೇಡಮ್ ಮಾತ್ರ. ದೊಡ್ಡಮ್ಮ ನೀವ್ ಅನ್ಕೊಂಡಿರೋ ಹಾಗೆ ನಾನೇನು ಬದಲಾಗಿಲ್ಲ. ಬದಲಾಗೋದು ಇಲ್ಲ. ನೋವೇ ಬೇರೆ, ಜವಾಬ್ದಾರಿನೇ ಬೇರೆ ಅಲ್ವಾ ದೊಡ್ಡಮ್ಮ? ಕಾಲೇಜ್ ನನ್ನ ಜವಾಬ್ದಾರಿ, ನೀವು ಹೇಳಿದ್ದು ನನ್ನ ಮನಸ್ಸಲ್ಲಿರೋ ನೋವು. ಚೆನ್ನಾಗಿ ಹೇಳಿದೆ ರಿಷಿ. ಒಬ್ಬ ವ್ಯಕ್ತಿಗೋಸ್ಕರ ಒಂದು ವ್ಯವಸ್ಥೆಯನ್ನ, ಒಂದು ನಿರ್ಧಾರಕ್ಕೋಸ್ಕರ ಒಂದು ಸಂಸ್ಥೆಯನ್ನ ಹಾಳು ಮಾಡದೆ, ಮೂರ್ಖತನದಿಂದ ಯೋಚನೆ ಮಾಡದೆ ತುಂಬಾ ಒಳ್ಳೆ ಕೆಲಸ ಮಾಡಿದೆ. ಡಿಬಿಎಸ್ಟಿ ಕಾಲೇಜ್ಗೆ ಹೆಸರು ತಂದಿರೋ ಮಿಷನ್ ಎಜುಕೇಷನ್ ಪ್ರಾಜೆಕ್ಟ್ನ ಇನ್ನೂ ಉನ್ನತ ಮಟ್ಟಕ್ಕೇರ್ಸಕ್ಕೆ ಪ್ರಯತ್ನ ಮಾಡಿದ್ದೀಯಾ. ನಿನ್ನ ಯೋಚನೆಗಳು ತುಂಬಾ ಚೆನ್ನಾಗಿದೆ ರಿಷಿ. ದೇವ್ಯಾನಿ, ನಮ್ಮ ತಂದೆಯವರ ಹೆಸರು ಪ್ರತಿಷ್ಠೆನ ಒಂಚೂರು ಹಾಳು ಮಾಡ್ದೇನೆ ರಿಷಿ ಕಾಲೇಜನ್ನ ಮುನ್ನಡೆಸ್ತಾ ಇದ್ದಾನೆ. ಇಂಥದ್ರಲ್ಲಿ ಈ ತರ ಯೋಚನೆ ಮಾಡೋದನ್ನ ನಿಲ್ಸೋ? ಹೌದು ಬಿಡ್ರಿ, ನಿಮ್ಗೆ ಯಾರಿಗೂ ನನ್ನ ಯೋಚನೆ ಗೊತ್ತಾಗ್ತಿಲ್ಲ, ನನ್ನ ನೋವು ಕೂಡ ಅರ್ಥ ಆಗ್ತಿಲ್ಲ. ದೊಡ್ಡಮ್ಮ ರಿಷಿ, ದೊಡ್ಡಮ್ಮ ಡೋಂಟ್ ವರಿ, ನಾನು ನೋಡ್ಕೋತೀನಿ. ವಸುಧರಾ, ಅಬ್ಬಬ್ಬಬ್ಬಬ್ಬಾ, ಎಷ್ಟು ಟೆನ್ಷನ್ ಕೊಟ್ಟ ಇವನು. ಎಲ್ಲರೂ ರಿಷಿ ಸರ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರು, ಬೈಕೊಂಡ್ರು, ಜೊತೆಗೆ ನಾನು ಕೂಡ. ಹೌದು ವಸುಧರಾ, ಇವನ ನಾನು ಕೂಡ ತುಂಬಾ ಬೈಕೊಂಡೆ. ನಾನು ಮಾತ್ರ ಅಲ್ಲ, ಕಾಲೇಜ್ ಸ್ಟಾಫು, ಸ್ಟೂಡೆಂಟ್ಸು ಎಲ್ಲರೂ ಬೈಕೊಂಡ್ರು. ಈಗ ಮತ್ತೆ ರಿಷಿನ ಹೊಗಳ್ತಾ ಇದ್ದಾರೆ. ಇದು ಸರ್, ಇದು ಗೆಲುವು ಅಂದ್ರೆ, ಇದು ರಿಷಿ ಸರ್ ಅಂದ್ರೆ ಅಲ್ವಾ? ಈ ಸಂತೋಷವಾದ ಸಂದರ್ಭದಲ್ಲಿ ನಾವು ಚಿಕ್ಕದಾಗ ಒಂದು ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ಹೇಗಿರುತ್ತೆ? ಹೌದು ಸರ್, ಗುಡ್ ಐಡಿಯಾ. ನನಗೆ ಹೊಳಿಲೇ ಇಲ್ಲ. ನಾನು ಹಾಗೆ ವಸುಧರ, ನಮ್ದು ಮೈಂಡ್ ಶಾರ್ಪ್ ಅಲ್ವಾ? ಗೌತಮ್ ಅಂದ್ರೆ ಹೀಗೆ ಒಂದು ಸ್ವೀಟ್ ಪಾರ್ಟಿ ಅಥವಾ ಟ್ರೀಟ್ ಏನ್ ಪ್ಲಾನ್ ಮಾಡೋಣ ಹೇಳು. ಸ್ವೀಟ್ ಪಾರ್ಟಿನೇ ಒಳ್ಳೇದು ಅನ್ಸುತ್ತೆ ಸರ್. ಗುಡ್ ಐಡಿಯಾ. ಅರೆ ಗೌತಮ್, ನಿನ್ ಸಾಮಾನ್ಯದ ನಲ್ಲಗರು. ಒಟ್ನಲ್ಲಿ ವಸುಧರನ ಪಾರ್ಟಿ ಬರಕ್ ಒಪ್ಸ್ದೆ. ಎಲ್ಲಿಗೆ ಹೋಗೋಣ? ಏನಿದು? ಚಾಕ್ಲೇಟ್ ಸರ್. ನೀವೇ ಅಲ್ವಾ ಸ್ವೀಟ್ ಪಾರ್ಟಿ ಅಂತ ಹೇಳಿದ್ದು? ವಸುಧರ, ಏ ಬಹುತ್ ಅನ್ಯಾಯ ಹೇ. ದಿಸ್ ಇಸ್ ವೆರಿ ರೆಡಿಕ್ಯುಲಸ್ ಯು ನೋ. ಇದು ತುಂಬಾ ಅನ್ಯಾಯ ವಸುಧರ. ಏನಾಯ್ತು ಸರ್? ಹಾ,
ಸ್ವೀಟ್ ಪಾರ್ಟಿ ಟ್ರೀ ಟು ಸೆಲೆಬ್ರೇಷನ್ ಅಂದ್ರೆ ಇದಾ ಅಂದ್ರೆ ಜಾಲಿಯಾಗಿ ಬೈಕ್ ಮೇಲೆ ಕೂತ್ಕೊಂಡು ಆ ಕಡೆ ಒಂದ್ ರೌಂಡು ಈ ಕಡೆ ಒಂದ್ ರೌಂಡು ಏನೋ ಅನ್ಕೊಂಡೆ ವಸುಧರ ಸರ್ ಸಂತೋಷ ಮನ್ಸಲ್ಲಿರ್ಬೇಕು ಇನ್ನೊಂದ್ ಚಾಕ್ಲೇಟ್ ಕೊಡ್ಲ ನಿಮ್ಗೆ ಅರೆ ಇನ್ನೊಂದ್ ಚಾಕ್ಲೇಟಾ ಇದಕ್ಕೆ ನನ್ನ ಹೊಟ್ಟೆ ಅದೇ ನಿನ್ನ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ನನ್ನ ಮನಸ್ಸು ತುಂಬೋಯ್ತು ವಸುಧರ ಪಾರ್ಟಿ ಕ್ಯಾನ್ಸಲ್ ಆಯ್ತು ಹೋಗ್ಲಿ ಬಿಡು ವಸುನ ಬೈಕ್ ಮೇಲೆ ಕರ್ಕೊಂಡು ಹೋಗಿ ಮನೆ ಹತ್ರ ಡ್ರಾಪ್ ಮಾಡ್ತೀನಿ ವಾ ಇದೇನಿದು ಋಷಿ ಮೆಸೇಜ್ ಮಾಡಿದಾನೆ ಛೇ ಏನಾಯ್ತು ಸರ್ ದೊಡ್ಡಮ್ಮ ದೊಡ್ಡಪ್ಪನ ಕಾರಲ್ಲಿ ಮನೆ ಹತ್ರ ಡ್ರಾಪ್ ಮಾಡಕ್ ಹೇಳಿದ ಋಷಿ ಒಳ್ಳೇದೇ ಅಲ್ವಾ ಸರ್ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಹೌದು ಹೌದು ದೊಡ್ಡವ್ರಿಗೆ ಸೇವೆ ಮಾಡಿದ್ರೆ ಮನಸ್ಸು ತುಂಬಾ ಖುಷಿಯಾಗಿರುತ್ತೆ ಇದಕ್ಕೆ ಯಾಕೆ ಬೇಜಾರು ಏನೂ ಆಗಲ್ಲ ಸರ್ ದೊಡ್ಡವ್ರಿಗೆ ಸೇವೆ ಮಾಡಬೇಕು ಅಂದ್ರೆ ಅದೃಷ್ಟ ಇರಬೇಕು ಎಲ್ಲರಿಗೂ ಆ ಅವಕಾಶ ಸಿಗಲ್ಲ ಹೌದು ಹೌದು ವಸುಧರ ಈ ಚಾಕ್ಲೇಟ್ ತಿನ್ಬೇಕು ಅಂದ್ರೆ ದೊಡ್ಡವ್ರಿಗೆ ಸೇವೆ ಮಾಡಬೇಕು ಅಂದ್ರೆ ಓದ್ ಜನ್ಮದಲ್ಲಿ ಪುಣ್ಯ ಮಾಡ್ಕೊಂಡಿರ್ಬೇಕು ನಾನು ಸೇವೆ ಮಾಡಿ ಬರ್ತೀನಿ ಬಾಯ್ ರಿಯಲಿ ರಿಷಿ ಸರ್ ಇಸ್ ವೆರಿ ಗ್ರೇಟ್ ಸಡನ್ ಆಗಿ ಮಿಷನ್ ಎಜುಕೇಶನ್ ಪ್ರಾಜೆಕ್ಟ್ನ ಕ್ಯಾನ್ಸಲ್ ಮಾಡೋದೇನಕ್ಕೆ ಮ್ಯಾಡಮ್ ಮೇಲಿರೋ ಕೋಪದಿಂದನೇ ಹೀಗೆ ಮಾಡಿದ್ದೀರಾ ಡಿಬಿಎಸ್ಸಿ ಕಾಲೇಜ್ ಬೋರ್ಡ್ ಆಫ್ ಡೈರೆಕ್ಟರ್ ಪದವಿಗೆ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಮಿಷನ್ ಎಜುಕೇಶನ್ ಪ್ರಾಜೆಕ್ಟ್ನ ನೀವು ಸ್ಟಾಪ್ ಮಾಡ್ತಾ ಇದ್ದೀರಂತೆ ಇದು ಸರಿಯಾದ ನಿರ್ಧಾರ ಅಲ್ವಲ್ಲ ಸರ್ ಎಂದಿನಂತೆ ನೀವೆಲ್ಲ ಒಂದಾಗಿ ಈ ಪ್ರಾಜೆಕ್ಟ್ನ ಮುಂದೆ ತಗೊಂಡು ಹೋಗಿ ಇನ್ಮೇಲೆ ಸರ್ಕಾರನೇ ಈ ಪ್ರಾಜೆಕ್ಟ್ನ ನೋಡ್ಕೊಳ್ಳುತ್ತೆ ಕಾಲೇಜ್ ಕಡೆಯಿಂದ ಮಹೇಂದ್ರ ಭೂಷಣ್ ಅವರು ಇರ್ತಾರೆ ಇನ್ನೊಬ್ರು ಜಗತಿ ಮ್ಯಾಡಮ್ ಸರ್ ಸರ್ ನೀನೇನಿಲ್ಲಿ ನಿಮ್ ಹತ್ರ ಮಾತಾಡ್ಬೇಕು ಅಂತ ಕಾಯ್ತಿದ್ದೆ ಸರ್ ಮಾತಾಡೋಕ್ ಇನ್ನೇನಿದೆ ವಸುಧರ ಈಗೆಲ್ಲರೂ ಹ್ಯಾಪಿ ಅಲ್ವಾ ಥ್ಯಾಂಕ್ ಯು ಸರ್ ನೀವು ಇಷ್ಟು ದೊಡ್ಡದಾಗಿ ಯೋಚನೆ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಆಕ್ಚುಲಿ ನಾನ್ ಮಾತ್ರ ಅಲ್ಲ ಸರ್ ಯಾರು ಅನ್ಕೊಂಡಿರ್ಲಿಲ್ಲ ನೀವು ತುಂಬಾ ಒಳ್ಳೆ ನಿರ್ಧಾರ ತಗೊಂಡಿದ್ದೀರಾ ಸರ್ ನೀವು ಗ್ರೇಟ್ ಸರ್ ನೀವು ಜೆಂಟಲ್ಮನ್ ಸರ್ ಹೌದ್ ಬಿಡು ಇವಾಗ ಹೀಗೆ ಹೇಳ್ತೀಯ ಪ್ರಾಜೆಕ್ಟ್ ರದ್ದು ಮಾಡ್ತಾ ಇರೋ ವಿಷಯ ನಿನಗೆ ಗೊತ್ತಾದಾಗ ಎಂತೆಂತ ಮಾತು ಹೇಳ್ದೆ ನಿಮ್ಮ ಮೇಡಮ್ ಮೇಲಿರೋ ಕೋಪಕ್ಕೆ ಈ ನಿರ್ಧಾರ ಮಾಡಿದ್ದೀನಿ ಅಂದ್ಕೊಂಡೆ ನೀನೇ ಅಲ್ಲ ಎಲ್ಲರೂ ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡ್ರು ಸರ್ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಹೇಗೆ ಅರ್ಥ ಆಗುತ್ತೆ ಸರ್ ಹ್ಞೂ ಹೌದು ಯಾರ ಮನಸ್ಸಲ್ಲಿ ಏನಿದೆ ಅಂತ ಹೇಗೆ ಗೊತ್ತಾಗುತ್ತೆ ನನ್ನನ್ನು ಯಾರೂ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ ನನ್ನನ್ನು ರಾಕ್ಷಸನ್ ಥರ ಸೀರಿಯಸ್ ಸಿಂಹನ್ ಥರ ನೋಡ್ತಾ ಇದ್ದಾರೆ ನಾನು ಮನಸ್ಸಲ್ಲಿ ವೈಯಕ್ತಿಕ ಕೋಪ ಇಟ್ಕೊಂಡು ಸೇಡ್ ತೀರಿಸ್ಕೊಳ್ತಾ ಇದ್ದೀನಿ ಅಂತಾರೆ ಅವ್ರ ಜೊತೆ ನೀನು ಡ್ಯಾಡ್ ಮಿನಿಸ್ಟರ್ ಸರ್ ಕೂಡ ಇದೇ ರೀತಿ ಯೋಚನೆ ಮಾಡಿದ್ರಿ ಅದು ನಿಮ್ ತಪ್ಪೋ ನನ್ನ ತಪ್ಪೋ ಅಂತ ಅರ್ಥ ಆಗ್ಲಿಲ್ಲ ಆದ್ರೆ ಒಂದ್ ವಿಷಯ ಅಂತೂ ಅರ್ಥ ಆಯ್ತು ವಸುಧರ ಮನ್ಸಲ್ಲಿ ಎಲ್ರೂ ನನ್ನ ಬಗ್ಗೆ ಒಂದ್ ಅಭಿಪ್ರಾಯ ಅಂತ ಇಟ್ಕೊಂಡಿದ್ದೀರ ನಾನು ಏನೇ ಮಾಡಿದ್ರೂ ಎಲ್ರೂ ಅದೇ ಯೋಚನೆ ಮಾಡ್ತೀರ ನನ್ನನ್ನು ಯಾಕೆ ಎಲ್ರೂ ಒಬ್ಬ ರಾಕ್ಷಸನ್ ತರ ಎಲ್ರಿಗೂ ಕೆಟ್ಟದಾಗೋ ತರ ನಡ್ಕೊಳ್ತೀನಿ ಅಂತ ನೀವ್ ಅನ್ಕೊಳ್ತೀರಾ ಮಿಷನ್ ಎಡ್ಯುಕೇಶನ್ ಪ್ರಾಜೆಕ್ಟ್ ಮೇಲೆ ಪರ್ಸನಲ್ ಆಗಿ ನನಗೇನ್ ಕೋಪ ಇರುತ್ತೆ ಎಲ್ರಿಗೂ ಉಪಯೋಗ ಆಗೋ ಪ್ರಾಜೆಕ್ಟ್ನ ತೆಗೆದುಹಾಕಿದ್ರೆ
ನನಗೇನ್ ಸಿಗುತ್ತೆ? ನಾನು ಋಷೇಂದ್ರ ಭೂಷಣ್ ಆಗಲ್ಲ, ಕಾಲೇಜ್ MD ಆಗಿದ್ಕೊಂಡು ಯೋಚನೆ ಮಾಡಿದೆ. ಆದ್ರೆ ನೀವು ಮಾತ್ರ ನನ್ನನ್ನ MD ತರ ನೋಡ್ಲಿಲ್ಲ. ಸರಿ, ನಾವ್ ಅಭಿಪ್ರಾಯಗಳನ್ನ ಬದಲಾಯಿಸ್ಕೋಬಹುದು, ಆದ್ರೆ ಇನ್ನೊಬ್ಬರ ಅಭಿಪ್ರಾಯಗಳನ್ನ ಬದಲಾಯಿಸ್ಕೊಳ್ಳಿ ಅನ್ನೋ ಹಕ್ಕಾಗ್ಲಿ ಅಧಿಕಾರ ಆಗ್ಲಿ ನಮಗಿರಲ್ಲ ಅಲ್ವಾ? ಯಾಕೆ ಹಾಗಂತೀರಾ ಸರ್? ನಿಮ್ ಒಳ್ಳೆತನ ಏನು ಅಂತ ಇವಾಗ ಗೊತ್ತಾಯ್ತಲ್ವಾ? 10 ಸಾರಿ ಬೈಕೊಂಡು 11ನೇ ಸಾರಿ ಚಪ್ಪಾಳೆ ತಟ್ಟಿದ್ರೆ ಸರಿ ಹೋಗಲ್ಲ ಅಲ್ವಾ ವಸುಧರ? ಆದ್ರೆ ಇದೇ ನನಗೆ ಹೊಸ್ತಲ್ಲ ಬಿಡು. ಎಲ್ರೂ ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಸರಿ, ನೀನ್ ಹೋಗು. ಸರ್ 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 ವಸುಧರ, ಸೈಡ್ಗೆ ಹೋಗು. ಸ್ವಲ್ಪ ಹೊತ್ತು ನನ್ನನ್ನ ಒಂಟಿಯಾಗಿ ಬಿಟ್ಬಿಡು, ನಾನು ಹೋಗ್ಬೇಕು. ಎಲ್ಲಿಗೆ ಹೋಗ್ತಿದ್ದೀರಾ ಸರ್? ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಸ್ವಲ್ಪ ಹೊತ್ತು ನನ್ನನ್ನ ಒಂಟಿಯಾಗಿ ಬಿಟ್ಬಿಡು. ಸರ್ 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 ಏಯ್, ಏನಿದು? ಇವತ್ ನೀವು ನನ್ ಜೊತೆ ಬರ್ಲೇಬೇಕು. ನಾನು ಎಲ್ಲಿಗೂ ಬರಲ್ಲ ವಸುಧರ. ಸರ್ ಬನ್ನಿ ಸರ್. ವಸುಧರ, ನಾನು ಹೇಳೋದ್ ಕೇಳು. ನಾನ್ ಹೇಳೋದ್ ಕೇಳಿ ಸರ್. ವಸುಧರ ವಸುಧರ ಎಲ್ಲಿಗೆ? ನೀವು ಬನ್ನಿ ಸರ್, ಹೇಳ್ತೀನಿ. ಹತ್ತಿ ಸರ್. ಎಲ್ಲಿಗೆ? ಹೇಳ್ತೀನಿ, ಮೊದಲು ನೀವು ಕಾರ್ ಹತ್ತಿ ಸರ್. ಹತ್ತಿ ಸರ್. ಎಲ್ಲಿಗೆ ವಸುಧರ? ಹತ್ತಿ ಸರ್, ನಾನು ಹೇಳ್ತೀನಿ, ಹತ್ತಿ. ಜಗತಿ, ನನಗೀಗ ತುಂಬಾ ಹ್ಯಾಪಿ ಆಗಿದೆ. ದೊಡ್ಡ ಬಿರುಗಾಳಿ ಬಂದು ನಿಂತೋಯ್ತಲ್ಲ, ಎಷ್ಟು ವಾದ ವಿವಾದಗಳು, ಎಷ್ಟು ಮಾತುಗಳು. ನಮ್ಮ ಕಾಲೇಜಲ್ಲಿ ಯಾವತ್ತೂ ಇಲ್ದಿರೋ ಸ್ಟೂಡೆಂಟ್ ಸ್ಟ್ರೈಕು ಆಯ್ತಲ್ಲ. ಅಬ್ಬಬ್ಬಬ್ಬ, ಏನೋ ಬಂದಿದ್ದ ಪ್ರಾಬ್ಲಮ್ ಶಾಂತ ರೀತಿಯಲ್ಲಿ ಪರಿಹಾರ ಆಯಿತು. ಅಲ್ಲ ಜಗತಿ, ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ನೀನು ಒಂದು ಮಾತು ಆಡ್ತಿಲ್ವಲ್ಲ. ನಿಮ್ಗೆ ಸಂತೋಷ ಆಗ್ಲಿಲ್ವಾ? ಮಿಷನ್ ಎಜುಕೇಶನ್ ಪ್ರಾಜೆಕ್ಟ್ ಅಂದ್ರೆ ನಿನ್ಗೆ ಇಷ್ಟ ತಾನೇ? ಮಹೇಂದ್ರ, ಒಂದ್ ಸ್ವಲ್ಪ ಕಾರ್ ನಿಲ್ಲಿಸ್ತೀಯಾ? ಯಾಕೆ ಜಗತಿ? ಪ್ಲೀಸ್ ಮಹೇಂದ್ರ, ನಿಲ್ಸು. ಏನಾಯ್ತು ಜಗತಿ? ಮಿಷನ್ ಎಜುಕೇಶನ್ ಅಂದ್ರೆ ಇಷ್ಟ ಮಹೇಂದ್ರ, ಆದ್ರೆ ಋಷಿ ಅಂದ್ರೆ ಪ್ರಾಣ ಅಲ್ವಾ? ಸಮಸ್ಯೆ ಬಗೆಹರಿತು ಅಂತ, ಸುಂಟ್ರಗಾಳಿ ನಿಂತೋಯ್ತು ಅಂತ ನೀನ್ ಸಂತೋಷ ಪಡ್ತಿದ್ಯಾ? ಋಷಿ ಮನ್ಸಿಗೆ ಆ ಸುಂಟ್ರಗಾಳಿ ಎಷ್ಟು ಕಷ್ಟ ಕೊಟ್ಟಿದೆ ಅಲ್ವಾ? ಈ ಪ್ರಾಜೆಕ್ಟ್ ವಿಷಯದಲ್ಲಿ ಋಷಿ ಒಳ್ಳೆ ನಿರ್ಧಾರನೇ ತಗೊಂಡಿದ್ದಾನೆ. ಜಗತಿ, ಋಷಿ ಎಲ್ರೂ ಎಲ್ರ ಎಕ್ಸ್ಪೆಕ್ಟೇಷನ್ ಮೀರಿ ತುಂಬಾ ದೊಡ್ಡದಾಗಿ ಯೋಚನೆ ಮಾಡ್ದಲ್ಲ, ಪ್ರಾಜೆಕ್ಟ್ ನ ಸರ್ಕಾರಕ್ಕೆ ಅರ್ಪಿಸ್ಬಿಟ್ನಲ್ಲ, ಇದ್ರಲ್ಲಿ ಬೇಜಾರ್ ಪಡೋಂತದೇನಿದೆ? ಎಲ್ಲರಿಗೂ ಬೆಳಕು ನೀಡೋ ದೀಪಕ್ಕಿಂತ ನಿನ್ ಹತ್ರ ನೆರಳಿದ್ದ ಹಾಗೆ ಋಷಿ ಈ ಆಲೋಚನೆಯಿಂದ, ಈ ನಿರ್ಧಾರದಿಂದ ಎಷ್ಟು ನೋವು ತಿಂದಿದಾನೋ ಯೋಚನೆ ಮಾಡಿದ್ಯಾ? ಇದು ಪ್ರಾಜೆಕ್ಟ್ ಗೆಲುವೇ ಆದ್ರೆ ಋಷಿ ತಾಯಿಯಾಗಿ ನನ್ನ ಸೋಲೆ. ಅಷ್ಟಕ್ಕೂ ಋಷಿ ಪ್ರಾಜೆಕ್ಟ್ ನ ಬೇಡ ಅಂದಿದ್ದು ನನಗೋಸ್ಕರನೇ ಅಂತ ನಿನಗೂ ಗೊತ್ತಲ್ವಾ?
ಅದು ಗೊತ್ತು ಆದ್ರೆ ಈಗ ಪ್ರಾಜೆಕ್ಟ್ಗೆ ಇನ್ನಷ್ಟು ವಿಸ್ತಾರ ಸಿಗ್ತಲ್ಲ ಜಗತಿ. ಮಹೇಂದ್ರ, ನಿನಗಿನ್ನೂ ಅರ್ಥ ಆಗ್ತಿಲ್ಲ. ರಿಷಿ ನಿರ್ಧಾರ, ಅವನ ಆಲೋಚನೆ ಹಿಂದೆ, ಅವನ್ ಪಟ್ಟಿರೋ ಸಂಕಟ ತಾಯಿಯಾಗಿ ನನಗ್ ಮಾತ್ರ ಗೊತ್ತು. ಒಂದು ಬದಲಾವಣೆ ಆಗ್ಬೇಕು ಅಂದ್ರೆ ಸ್ವಲ್ಪ ನೋವು ಅನುಭವಿಸ್ಲೇಬೇಕು ಜಗತಿ. ಅವನ್ ನೋವಿಗೆ ನೀನ್ ಕಣ್ಣೀರ್ ಹಾಕಿದ್ರೆ ಅವನ್ ಯಾವಾಗ ಬದಲಾಗೋದು ಹೇಳು? ಅವನಿಗೆ ವೈಯಕ್ತಿಕವಾಗಿ ಬರೋ ಕೋಪಕ್ಕೋ ಅಥವಾ ಬೇರೆ ಕಾರಣಕ್ಕೋ ಒಂದೊಂದ್ಸಲ ರಿಷಿ ಕೆಲವು ವಿಷಯಗಳನ್ನ ಹೊಸ್ತಾಗಿ ಯೋಚನೆ ಮಾಡ್ತಾನೆ, ಊಹೆಗೆ ಮೀರಿದ ನಿರ್ಧಾರ ತಗೊಂತಾನೆ. ಅಷ್ಟು ಮಾತ್ರಕ್ಕೆ ನೀನು ಪ್ರತಿಯೊಂದಕ್ಕೂ ಹೀಗೆ ನೋವು ಪಟ್ಟರೆ ಹೇಗೆ ಜಗತಿ? ಜಗತಿ, ಬರೀ ತಾಯಿಯಾಗಲ್ಲ, ಆಗಾಗ ಒಂದು ಲೆಕ್ಚರರ್ ತರನು ಯೋಚನೆ ಮಾಡು. ರಿಷಿ ನಿನ್ ಮಗ ಅಲ್ಲ, ನಿನ್ ಸ್ಟೂಡೆಂಟ್ ಅಂತ ತಿಳ್ಕೊ. ಕಷ್ಟವಾದ ಪರೀಕ್ಷೆಗಳನ್ನ ಬರೆದು ಇಕ್ಕಟ್ಟಿನ ಪರಿಸ್ಥಿತಿನ ಎದುರಿಸಿ ಹೊರಗೆ ಬಂದಾಗ್ಲೇ ಮನಸ್ಸು ಯೋಚನೆಗಳು ಬದಲಾಗುತ್ತೆ. ರಿಷಿಗೆ ನೋವಾಗ್ತಾ ಇದೆ ಅಂತ ನೀನ್ ತಿಳ್ಕೊಂಡಿದ್ಯಾ? ಆದ್ರೆ ಅವನನ್ನ ಅವನು ಅರ್ಥ ಮಾಡ್ಕೊಂತಿದ್ದಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ಜಗತಿ ಮೇಡಮ್, ಸರ್ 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 ಕಾರ್ ನಿಲ್ಸಿ ಸರ್, ನಿಲ್ಸಿ ಸರ್. ವಸುಧರ, ಇದೆಲ್ಲ ಏನು? ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ. ಸರ್ ಸರ್ ಪ್ಲೀಸ್ ಸರ್, ಹೋಳಿ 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 ಬೇಡ ಸರ್ ಪ್ಲೀಸ್. ಬಣ್ಣದ ಬೆಳ್ಳಿ ಹೋಳಿ ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ, ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ, ರವಿ ವರ್ಮನ ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ ಕುಣಿಯಾಡೋಣ. Thank you.
ಚೆಸ್ ಆಡ್ತೀಯಾ ಸರ್? ನಿನಗ್ ಬರ್ದೇ ಇರುತ್ತಾ? ಸುಮ್ನೆ ಆಡಿದ್ರೆ ಕಿಕ್ಕಿರೋದಿಲ್ಲ. ಹಾಗಿದ್ರೆ ನಿಮ್ ಯೋಚನೆ ಏನು? ನೀವ್ ಸೋತ್ರೆ ನಾನ್ ಹೇಳಿರೋ ಒಂದು ಮಾತನ್ನ ನೀವ್ ಕೇಳ್ಬೇಕು. ಬೇಕು ಅಂತಾನೆ ಸೋತು ನೋಡೋಣ ಏನಾಗುತ್ತೋ.